ಆತ್ಮೀಯ ವಿದ್ಯಾರ್ಥಿಗಳೇ, ತರಗತಿಯ ಸ್ವಾಗತ. ನಾನು ನಿಮ್ಮ ಕನ್ನಡ ಶಿಕ್ಷಕ ಪ್ರಶಾಂತ್ ಸರ್. ವಿದ್ಯಾರ್ಥಿಗಳೇ, ಕಳೆದ ಒಂದು ತರಗತಿಯಲ್ಲಿ ನಾವು ಭಗೀರಥ ಎಂಬ ಒಂದು ಪಾಠವನ್ನು ಅಧ್ಯಯನ ಮಾಡ್ತಾ ಹೇಗೆ ನಾವು ಏಕಾಗ್ರತೆಯನ್ನು ಮತ್ತು ನಾವು ಅಂದುಕೊಂಡಂತಹ ಕೆಲಸವನ್ನು ಹೇಗೆ ದೃಢ ಸಂಕಲ್ಪದೊಂದಿಗೆ ನಾವು ಮಾಡಿ ಅದನ್ನು ಸಾಧಿಸಬೇಕು ಎನ್ನುವ ಅಂಶವನ್ನು ಅರ್ಥ ಮಾಡಿಕೊಳ್ಳೋದ್ರ ಜೊತೆಗೆ ನಾವು ಒಂದು ಸರಳ ಕಥಾ ಪುಸ್ತಕವನ್ನು ಓದಿ ಅರ್ಥೈಸಿಕೊಳ್ತಕ್ಕಂತಹ ಒಂದು ಸಾಮರ್ಥ್ಯವನ್ನು ಈಗಾಗಲೇ ನಾವು ಸಾಧಿಸಿದ್ದೇವೆ ಅಥವಾ ನೀವು ಸಾಧಿಸ್ಕೊಂಡಿದ್ದೀರಾ, ಅದನ್ನು ನೀವು ಕಲ್ತಿದ್ದೀರಾ ಅಲ್ವಾ. ಒಂದು ಸರಳ ಕಥೆಯನ್ನು, ಅದು ಹಾಸ್ಯ ಕಥೆ ಇರ್ಬೋದು ಅಥವಾ ತತ್ವ ಹೊಂದತಕ್ಕಂತಹ ಅಥವಾ ಬೇರೆ ಒಬ್ಬ ತೆನಾಲಿ ರಾಮಕೃಷ್ಣ ಆಗಿರ್ಬೋದು, ತೆನಾಲಿ ಕೃಷ್ಣ ವಿದ್ಯಾಸಾಗರ ಕಥೆಗಳಾಗಿರ್ಬೋದು, ವೀರಬಲ್ಲ ವರ್ಣಕಥೆಗಳಾಗಿರ್ಬೋದು, ಮಹಾಭಾರತ ವೀರಬಲ್ಲ ಪಂಚತಂತ್ರ, ಹೀಗೆ ಬೇರೆ ಬೇರೆ ಕಥೆಗಳು ಬರ್ತವೆ. ಅಂತಹ ಸಣ್ಣ ಕಥೆಗಳನ್ನು ಓದಿ ಅರ್ಥೈಸಿಕೊಳ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ನೀವು ಈಗಾಗಲೇ ಗಮನಿಸಿ ತಿಳ್ಕೊಂಡಿದ್ದೀರಾ. ಹಾಗೆ ಈಗ ಮುಂದೆ ನಾವು ಏನು ಮಾಡಬೇಕಾಗಿದ್ದರೆ, ನಾವು ರಸ್ತೆಯಲ್ಲಿ ಹೋಗುವಾಗ ಅಥವಾ ಬಸ್ಸಲ್ಲಿ ವಾಹನದಲ್ಲಿ ಸಂಚರಿಸುವಾಗ ಏನಾಗುತ್ತೆ, ಕೆಲವು ಕಡೆ ನಿಮಗೆ ಬರವಣಿಗೆಗಳು ಕಾಣ್ತವೆ. ನೀವು ಹೋಗುವಾಗ ಆ ಕಡೆ ಈಗ ನೋಡ್ತಾ ಇರ್ತೀರಲ್ವಾ, ಹೋಗುವಾಗ ಅಲ್ಲಿ ಬರವಣಿಗೆಗಳನ್ನು ನಾವು ಗೋಡೆಗಳಾಗಿರ್ಬೋದು ಅಥವಾ ಫಲಕಗಳಾಗಿರ್ಬೋದು, ನೀವು ಬರವಣಿಗೆಯನ್ನು ಕಾಣ್ತೀರ. ಅಂತಹ ಬರವಣಿಗೆಗಳನ್ನು ಅಥವಾ ಅವುಗಳನ್ನು ನಾವು ಸೂಚನಾ ಫಲಕಗಳನ್ನು ಕರಿತೇವೆ. ಅಂತಹ ಸೂಚನಾ ಫಲಕಗಳನ್ನು ಸರಳವಾಗಿರ್ತಕ್ಕಂತಹ ಸೂಚನೆಗಳನ್ನು ಓದಿ ಆ ಸೂಚನೆಯನ್ನು ಅರ್ಥೈಸಿಕೊಳ್ತಕ್ಕಂತಹ ಸಾಮರ್ಥ್ಯವನ್ನು ಈ ಒಂದು ಪಾಠದ ಮೂಲಕ ನಾವು ಕಲಿಯಬೇಕಾಗಿದೆ. ಅರ್ಥೈಸಲು ಕಡೆ ಕಳೆದ ಪಾಠದಲ್ಲಿ ನೀವು ಸರಳ ಕಥೆಯನ್ನು ಓದಿ ಅರ್ಥೈಸಿಕೊಳ್ತಕ್ಕಂತಹ ಒಂದು ಸಾಮರ್ಥ್ಯವನ್ನು ನೀವು ಪಡ್ಕೊಂಡಿದ್ದೀರಾ. ಈ ಒಂದು ಪಾಠದಿಂದ ಏನಂತಂದರೆ, ನೀವುಗಳು ಕಾಣ್ತಕ್ಕಂತಹ ಸೂಚನಾ ಫಲಕಗಳಲ್ಲಿ ಇರ್ತಕ್ಕಂತಹ ಬರವಣಿಗೆಗಳನ್ನು ಅಥವಾ ಸೂಚನೆಗಳನ್ನು ಓದಿ ಅರ್ಥೈಸಿಕೊಳ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಈ ಪಾಠದ ಮೂಲಕ ನಾವು ಮಾಡಬೇಕಾಗಿದೆ, ಅದು ಸಾಧಿಸಬೇಕಾಗಿದೆ. ಅದಕ್ಕಾಗಿ ಈ ಒಂದು ಪಾಠಕ್ಕೆ ನಾವು ಹೇಳೋಣ. ವಿದ್ಯಾರ್ಥಿಗಳೇ, ಯಾವುದೋ ಒಂದು ಅಪರಿಚಿತವಿರ್ತಕ್ಕಂತಹ ಸ್ಥಳದ ಬಗ್ಗೆ ನಿಮಗೆ ತಿಳ್ಕೊಳ್ತಕ್ಕಂಥ ಕುತೂಹಲ ಬಹಳ ಇರುತ್ತೆ. ಅದು ಸ್ಥಳ ಇರ್ಬೋದು, ವಿಷಯ ಇರ್ಬೋದು, ಅಥವಾ ಮತ್ತೊಂದು ಇರ್ಬೋದು, ಯಾವುದೋ ಅಪರಿಚಯ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿರ್ಬೋದು, ನಿಮ್ಮ ತರಗತಿಗೆ ಒಬ್ಬ ಹೊಸ ಸ್ನೇಹಿತ ಪ್ರವೇಶ ಆಗ್ತಾನೆ. ಆವಾಗ ನೀವು ಸಡನ್ಲಿ ಅವನನ್ನು ನೀವು ಫ್ರೆಂಡ್ಸ್ ಅಂತ ಮಾಡ್ಕೊಳ್ಳೋದು, ಅವನ ಒಂದು ಪೂರ್ವಾಕ್ಷರಗಳನ್ನು, ಅವನ ಹೆಸರೇನು, ಅವನು ಯಾವ ಶಾಲೆ ಹೋಗ್ತಾ ಇದ್ದ, ಅಲ್ಲಿ ಹೇಗೆ ಅವನ ತರಗತಿ ನಡೀತಾ ಇದ್ದ, ಹೇಗೆ ಅವನು ಅಭ್ಯಾಸ ಮಾಡ್ತಾ ಇದ್ದ, ಅವನ್ನೆಲ್ಲವನ್ನ ಅರ್ಥ ಮಾಡಿಕೊಂಡ ನಂತರದಲ್ಲಿ ಅವನ ನೀವೇನು ಮಾಡ್ತೀರಾ, ಸ್ನೇಹಿತನಾಗಿ ಅಥವಾ ಪರಿಚಿತನ ಇರೋ ಹಾಗೆ ನಿಮ್ಮ ಪರಿಚಯತನಾಗಿ ನೀವು ನೋಡ್ಕೊಳ್ತೀರ ಅಲ್ವಾ. ಹಾಗೆ ನಾವು ಒಂದು ವಿಷಯ ಹೇಳ್ಬೋದು, ಆ ಹೊಸ ವಿಷಯ ಬಂದಾಗ ನೀವೇನಾಗುತ್ತೆ, ಓ ಆ ವಿಷಯದ ಪೂರ್ವಾಚರಣೆಗಳ ಎಲ್ಲವನ್ನ ಅಧ್ಯಯನ ಮಾಡಿಕೊಂಡು ಅಥವಾ ತಿಳಿದುಕೊಂಡ ನಂತರದಲ್ಲಿ ಆ ವಿಷಯ ನಿಮಗೆ ಪರಿಚಯ ಆಗುತ್ತೆ. ಅಥವಾ ಯಾವುದೋ ಒಬ್ಬ ಶಿಕ್ಷಕರು ಹೊಸದಾಗಿ ಬರ್ತಾರೆ, ಬಂದ ಮೇಲೆ ಅವರ ಒಂದು ಪಾಠ ಪ್ರವಚನ ಅವರ ಹೆಸರು ಅವರೆಲ್ಲವನ್ನು ನೀವು ತಿಳ್ಕೊಂಡ ಮೇಲೆ ಅವರಿಗೆ ಪರಿಚಯ ಆಗ್ತಾರೆ. ಹಾಗೆ ಅಂದರೆ ಅವ್ರು ಬಂದ ತಕ್ಷಣ ಹೊಸ ಶಿಕ್ಷಕರಿರ್ಬೋದು, ಹೊಸ ಸ್ನೇಹಿತರಾಗಿರ್ಬೋದು, ಹೊಸ ವಿಷಯ ಆಗಿರ್ಬೋದು ಅಥವಾ ಹೊಸ ಸ್ಥಳ ಆಗಿರ್ಬೋದು, ಅವ್ರು ಬಂದ ತಕ್ಷಣ ಏನಾದರೂ ನಿಮಗೆ ತಿಳಿದುಕೊಳ್ತಕ್ಕಂತಹ ಒಂದು ಕುತೂಹಲ ನಿಮ್ಮಲ್ಲಿ ಹೆಚ್ಚಾಗಿ ಇರುತ್ತೆ ಅಲ್ವಾ. ಕುತೂಹಲ ಅದ್ರ ಬಗ್ಗೆ ತಿಳ್ಕೊಳ್ಬೇಕಂತ ಒಂದು ಬಹಳ ಇಷ್ಟ ನಿಮಗೆ ಅಲ್ವಾ. ಅವಾಗ ಏನು ಮಾಡ್ತೀರಾ, ಅವ್ರು ಮಾತಾಡಿಸೋದಾಗಿರ್ಬೋದು, ಒಬ್ಬ ವ್ಯಕ್ತಿ ಆಗಿದ್ರೆ ಅವ್ರು ಮಾತಾಡಿಸೋದ್ರ ಮೂಲಕ ನಾವು ತಿಳ್ಕೊಳ್ತೇವೆ, ಅಥವಾ ಒಂದು ಹೊಸ ಪಾಠ ಬಂದಿತ್ತಪ್ಪ ಅಂದರೆ ಆ ಪಾಠವನ್ನು ಓದುವ ಮೂಲಕ ತಿಳ್ಕೊಳ್ತೇವೆ, ಅಥವಾ ಹೊಸ ಕಥೆ ಬಂದರೆ ಆ ಕಥೆಯನ್ನು ನಾವು ಓದುವ ಮೂಲಕ ಅಥವಾ ಕೇಳೋದ್ರ ಮೂಲಕ ತಿಳ್ಕೊಳ್ತೇವೆ. ಹೀಗೆ ಬೇರೆ ಬೇರೆ ಚಟುವಟಿಕೆ ಮೂಲಕ ಹೊಸ ಹೊಸದಾಗಿ ಸಿಗ್ತಕ್ಕಂತಹ ಅಪರಿಚಿತವಾಗಿರ್ತಕ್ಕಂತಹ ವಿಷಯಗಳನ್ನು ನಾವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೇವೆ. ಹಾಗೆ ಈ ಹೊಸ ಇದನ್ನು ತಿಳ್ಕೊಳ್ಳೋದ್ರ ಮೂಲಕ ಅಂದರೆ ಕುತೂಹಲ ಒಂದು ಕುತೂಹಲ ಅಂತ ಒಂದು ಪ್ರಶ್ನೆ, ಈ ಒಂದು ಸ್ಥಳ ಯಾವುದು, ಆ ಸ್ಥಳ ಹೇಗಿರುತ್ತೆ, ಅಲ್ಲಿ ಏನಿರುತ್ತೆ. ಈಗ ಜೋಗ ಜಲಪಾತ ಸ್ಥಳ ಇದೆ ಅಲ್ವಾ, ಆ ಹೆಸರು ಹೇಳಿದ ತಕ್ಷಣ ಏನಾಗುತ್ತೆ, ಓ ಜೋಗ ಜಲಪಾತ ಅಲ್ಲಿ
ಪರ್ವತದ ಮೇಲಿನಿಂದ ನೀರು ಕೆಳಗೆ ತುಂಬುತ್ತಂತೆ. ಹಾಗೆ ಆ ತುಂಬತಕ್ಕಂತಹ ನೀರು ಹಾಲಿನ ನೊರೆ ಹಿಂದೆ ಕಾಣುತ್ತೆ ಅಂತ ನಾವೆಲ್ಲ ಹೇಳ್ತೇವೆ. ಆದರೆ ಅದು ಸ್ಪಷ್ಟ ಒಂದು ಅರಿವು ಆ ಧ್ಯಾನ ನಿಮ್ಮಲ್ಲಿ ಆಗ್ಬೇಕಾದ್ರೆ ಆ ಸ್ಥಳವನ್ನು ನೀವು ವೀಕ್ಷಣೆಯನ್ನು ಮಾಡಲೇಬೇಕು ಅಲ್ವಾ. ಒಂದು ವಿಷಯ ಆಗಿರ್ಬೋದು, ಆ ವಿಷಯದ ಬಗ್ಗೆ ಹೇಳ್ತಾರೆ. ತೆನಾಲಿ ರಾಮಕೃಷ್ಣನ ಕಥೆಗಳು ಬಹಳ ಸಂತೋಷವಾಗಿರುತ್ತವೆ, ರೋಚಕತೆ ಇರುತ್ತವೆ, ಅಲ್ಲೊಂದು ಸಮಯ ಪ್ರಜ್ಞೆ ಇರುತ್ತೆ, ಹೀಗೆ ಹಲವಾರು ಅಂಶಗಳನ್ನು ಹೇಳ್ತೇವೆ. ಆದರೆ ಅದರ ಅರಿವು ನಿಮಗೆ ಬೇಕಾದರೆ ಆ ತೆನಾಲಿ ರಾಮಕೃಷ್ಣನ ಕಥೆಯನ್ನು ನೀವು ಓದಬೇಕು. ಅಂದರೆ ನಾವು ಕುತೂಹಲವಾಗಿರ್ತಕ್ಕಂತಹ ನಮಗೆ ಪ್ರಶ್ನಾರ್ಥಕವಾಗಿರ್ತಕ್ಕಂಥ ವಿಷಯಗಳನ್ನು ತಿಳ್ಕೊಳ್ಬೇಕಾದ್ರೆ, ಕುತೂಹಲವನ್ನು ತಡಿಸಬೇಕಾದ್ರೆ, ಅದರ ಮತ್ತಷ್ಟು ರೋಚಕತೆ ನಮ್ಮಲ್ಲಿ ಉಂಟಾಗಬೇಕಾದ್ರೆ, ಅಥವಾ ಧ್ಯಾನವನ್ನು ಸಂಪಾದಿಸಬೇಕಾದ್ರೆ, ಅಥವಾ ಸಂತೋಷವನ್ನು ಪಡಬೇಕಾದ್ರೆ ನಾವು ಅದನ್ನು ಕಣ್ಣಾರೆ ನೋಡಲೇಬೇಕು, ಅದನ್ನು ನಾವು ಓದಲೇಬೇಕು ಅಥವಾ ತಿಳ್ಕೊಳ್ಳಲೇಬೇಕು. ಸ್ಥಳ ಅಂತಾದರೆ ಅದನ್ನು ನೋಡ್ತೇವೆ, ವಿಷಯಗಳನ್ನಾದರೆ ಅಥವಾ ಕಥೆಗಳನ್ನಾದರೆ ನಾವು ಓದ್ತೇವೆ. ಹಾಗೆ ನಮ್ಮಲ್ಲಿ ಕುತೂಹಲ ತಿಳಿಸಲು ನಾವು ಈಗಾಗಲೇ ಒಂದು ಸ್ಥಳವನ್ನು ಹೇಳ್ತೇವೆ. ಉದಾಹರಣೆಗೆ ಮೈಸೂರು ಅರಮನೆ, ಮೈಸೂರು ಅರಮನೆ ಅನ್ನೋ ಒಂದು ಸ್ಥಳದ ಬಗ್ಗೆ ನಾವು ಹೇಳ್ತೇವೆ ತರಗತಿ. ಹಾಗಾದರೆ ಈ ಅರಮನೆಯ ಬಗ್ಗೆ ನಮಗೆ ಬಹಳ ವಿವರಣಾತ್ಮಕವಾಗಿ ಅದರ ಆ ವಿಷಯವನ್ನು ನಿಮಗೆ ತಿಳಿಸ್ತೇವೆ. ಆದರೆ ಆ ನಾವು ಇಲ್ಲಿ ಹೇಳಿದಂಥದ್ದು ಅದನ್ನು ನೀವು ನೋಡಲು ಮೂಲಕ, ಅಂದರೆ ಒಂದು ವಿಷಯವನ್ನು ನಾವು ಕೋಶವನ್ನಾದರೂ ಓದಿದ್ದಿಲ್ಲಕೋ ಅಥವಾ ಪ್ರಪಂಚವನ್ನು ಸುತ್ತಾದಿಲ್ಲಕೋ ಅಂತ ಒಂದು ನುಡಿಯಿದೆ. ಹಾಗೆ ನಾವು ವಿಷಯವನ್ನು ಓದ್ಕೊಂಡು ತಿಳ್ತೇವೆ, ಅದರ ಒಂದು ಸಂಪೂರ್ಣವಾದಂತಹ ಒಂದು ಜ್ಞಾನ ಸಂಪಾದಿಸಬೇಕಾದ್ರೆ ಅಥವಾ ನಾವು ಸಂತೋಷ ಪಡಬೇಕಾದ್ರೆ ನಾವೇನಂತಂದರೆ ಆ ಸ್ಥಳಗಳಿಗೆ ನಾವು ಭೇಟಿಯನ್ನು ಕೊಡಬೇಕು. ಹೊರಸಂಚಾರ ಅಂದರೆ ಭೇಟಿ ಕೊಡಬೇಕಂದ್ರೆ ನಾವೇನಂತಂದಕ್ಕೆ ಹೊರಸಂಚಾರ ಅಥವಾ ಪ್ರವಾಸ ಹೀಗೆ ಬೇರೆ ಬೇರೆ ಹೆಸರಿಂದ ನಾವು ಇವನ್ನ ಕರೀತೇವೆ. ನಿಮಗೆ ಹೋಗಿದ್ದೀರಲ್ಲ ಪ್ರವಾಸಕ್ಕೆ ಹೋಗಿದ್ದೀರಾ ಅಥವಾ ಹೊರಸಂಚಾರ ಅಂದರೆ ನಮ್ಮ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳವನ್ನು ವೀಕ್ಷಣೆ ಮಾಡೋಕ್ಕೆ ನಾವೇನು ಮಾಡ್ತೇವೆ ಅಂದರೆ ಹೊರಸಂಚಾರ ಅಂತ ಕರಿತೇವೆ. ಅಂತಹ ಹೊರಸಂಚಾರಕ್ಕೆ ನೀವು ಹೋಗಿರ್ತೀರಾ ಅಲ್ವಾ. ನಿಮ್ಮ ಪೋಷಕರ ಜೊತೆ ಆಗಿರ್ಬೋದು, ನಿಮ್ಮ ತಂದೆ ತಾಯಿಯ ಜೊತೆ ಇರ್ಬೋದು, ಅಥವಾ ನಿಮ್ಮ ಶಾಲೆಯಲ್ಲಿ ಏರ್ಪಡಿಸ್ತಕ್ಕಂತಹ ಒಂದು ಹೊರಸಂಚಾರಕ್ಕೆ ನೀವು ತೆರಳಿರ್ತೀರಾ. ಏನೇ ಯಾವ್ಯಾವ ಸ್ಥಳಕ್ಕೆ ಹೋಗಿರ್ತೀರಾ, ಒಂದು ಯಾವ್ಯಾವ ಸ್ಥಳವನ್ನು ನಾವು ಹೋಗ್ಬೋದು. ಎಸ್, ಒಂದು ಪ್ರಾಕೃತಿಕ ವೈಶಿಷ್ಟ್ಯ ಇರ್ತಕ್ಕಂತಹ ಸ್ಥಳಗಳನ್ನು, ಉದಾಹರಣೆಗೆ ಆಲಂಬೆ, ಸಹ್ಯಾದ್ರಿ ಪರ್ವತ, ಹೀಗೆ ಹಲವಾರು ಸ್ಥಳಗಳನ್ನು ಪ್ರಾಕೃತಿಕ ಐತಿಹಾಸಿಕ ಮನನಾತ್ಮಕ ಮಾಂದನೀಯ ಸ್ಥಳಗಳು, ಆಟದ ಸ್ಥಳಗಳು, ಹೀಗೆ ತಮ್ಮ ತಮ್ಮ ಆಸಕ್ತಿಯ ದೇವಸ್ಥಾನಗಳು, ಅವರವರ ಒಂದು ಆಸಕ್ತಿ, ಅವರ ಒಂದು ಏನು ಹೇಳ್ತವೆ ಅದರಲ್ಲೇ ಅವರು ಬಹಳ ಆಸಕ್ತಿ ಇರುವಂಥರು, ಇಷ್ಟಪಡ್ತಾರೋ ಅಂತ ಸ್ಥಳಗಳಿಗೆ ನಾವು ಇಲ್ಲಿ ಹೋಗ್ತೇವೆ. ಕೆಲವು ಟ್ರಕ್ಕಿಂಗ್ ಮಾಡೋಕ್ಕೆ ಪೆಟ್ರೋಲ್ ಹತ್ತೋಕ್ಕೂ ಸಹಿತ ಇಂಟ್ರೆಸ್ಟ್ ಇರುತ್ತೆ, ಅವರು ಹೋಗ್ತಾರೆ. ಇನ್ನು ಪ್ರಾಕೃತಿಕಲ ಹೇಳಿದ್ವಿ, ಜೋಗ ಜಲಪಾತ ಇರ್ಬೋದು, ಮುಳ್ಳಯ್ಯನಗಿರಿ ಪರ್ವತ ಇರ್ಬೋದು, ಈ ಥರದ ಸ್ಥಳಗಳಿರುತ್ತೆ. ಐತಿಹಾಸಿಕವಾಗಿರ್ತಕ್ಕಂತಹ ಹಿನ್ನೆಲೆ ಮುತ್ತಕ್ಕಂಥ ಹಂಪೆ, ಹೊಸಪೇಟೆ, ಹಂಪೆ ಇರ್ಬೋದು, ಐಹೊಳೆ, ಪಟ್ಟದಕಲ್ಲು, ಬೇಲೂರು, ಹೊಳೆಬೀಡು, ಹೀಗೆ ಹಲವಾರು ಸ್ಥಳಗಳಿದ್ದಾವೆ. ಮತ್ತು ಆಟದ ಸ್ಥಳಗಳು, ಪ್ಲೇ ಐಟಮ್ಸ್ ಅಂತ ಹೇಳ್ತಾರೆ, ಜಿ ಆರ್ ಎಸ್ ವಂಡ್ರೆಲ್ಲ ಆ ಸ್ಥಳದಲ್ಲಿ ಹೋಗ್ತದೆ. ಇನ್ನು ದೇವಸ್ಥಾನಗಳು, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಈ ರೀತಿ ಇರ್ಬೋದು, ಮನೋರಂಜನೆ, ನಾವು ಉದ್ಯಾನವನಗಳು, ಕೆ ಆರ್ ಎಸ್ ಡ್ಯಾಮ್ ಇರ್ಬೋದು, ಏನು ಮತ್ತೆ ರಾಕ್ ಗಾರ್ಡನ್ ಅಂತ ಹೇಳ್ತಾವೋ ಅದು ಇರ್ಬೋದು. ಈ ಥರದ ಒಂದು ಸ್ಥಳಗಳಿಗೆ ನಾವು ಭೇಟಿಯನ್ನು ಕೊಡ್ತೇವೆ.
ಇದ್ರ ಜೊತೆಗೆ ಸಂಗ್ರಹಾಲಯಗಳು, ಪ್ರಾಣಿ ಸಂಗ್ರಹಾಲಯಕ್ಕೆ ಹೋಗುವ ಪ್ರಾಣಿ ಸಂಗ್ರಹಾಲಯಗಳು, ವಸ್ತು ಸಂಗ್ರಹಾಲಯಗಳು, ಐತಿಹಾಸಿಕ ವಸ್ತುಗಳು, ಈ ಥರದ ಸಂಗ್ರಹಾಲಯಗಳಿಗೂ ಸಹಿತ ನಾವು ಭೇಟಿಯನ್ನು ನೀಡ್ತೇವೆ. ಇಲ್ಲಿ ಭೇಟಿ ಕೊಡೋದ್ರ ಮೂಲಕ ಆ ಒಂದು ಸ್ಥಳದ ಒಂದು ಮಹತ್ವವನ್ನು, ಅದರ ಒಂದು ವಿಷಯವನ್ನು ಎಲ್ಲವನ್ನು ತಿಳ್ಕೊಂಡು, ಈಗ ಯಾವುದೋ ಒಂದು ಉದಾಹರಣೆಗೆ ನಾವೇನು ಮಾಡ್ತೀವಿ ಅಂದರೆ ಪ್ರಾಣಿ ಸಂಗ್ರಹಾಲಯಕ್ಕೆ ಅಥವಾ ನಮ್ಮ ಸಮೀಪ ಇರತಕ್ಕಂತಹ ಸಕ್ಕರೆಬೈಲು ಅಲ್ಲಿ ಆಗಿರ್ಬೋದು, ಅಲ್ಲಿ ನಾವು ಕೊಡುತ್ತೇವೆ ಅಂದರೆ ಅದೊಂದು ಆನೆಗಳ ಬಿಡಾರ. ನಾವು ಹೇಳ್ತೇವೆ ಆನೆ ಬಿಡಾರ, ಅಲ್ಲಿ ಆನೆ ಇರ್ತವೆ, ಆನೆಗಳು ಆ ನೀರಲ್ಲಿ ಆಟ ಆಡ್ತವೆ, ಸುಳ್ಳಿ ನೀರು ಕುಡ್ಕೊಂಡು ಮೈ ಮೇಲೆಲ್ಲ ಆಟ ಚೆಲ್ಕೊಳ್ಳುತ್ತೆ, ಈ ಥರ ಆಟ ಆಡ್ತಾ ಅಂತ ನಾವು ಹೇಳ್ತೇವೆ. ಅವಾಗ ನಿಮಗೆ ಒಂದು ಕುತೂಹಲ ಆಗುತ್ತೆ, ಹಾಗಾದರೆ ಹೇಗೆ ಅವು ಸುಳ್ಳಿ ನೀರು ನಿಂತೆ, ಹೇಗೆ ತಮ್ಮ ಮೈ ಮೇಲೆ ಚೆಲ್ಕೊಳ್ಳುತ್ತೆ, ಹೇಗೆ ಅವು ಆಟ ಆಡ್ತವೆ ಅನ್ನೋ ಒಂದು ಕುತೂಹಲ ನಿಮ್ಮಲ್ಲಿ ಉಂಟಾಗುತ್ತೆ. ಅದು ನಿಮಗೆ ಕುತೂಹಲ ಹೋಗಬೇಕಾದ್ರೆ ಅದು ನೀವು ಕಣ್ಣಾರ ಕಾಣಲೇಬೇಕು, ಅದು ಕಣಿ ಅದು ನಮಗೆ ಅನುಭವ ಆಗಬೇಕು, ಗೊತ್ತಿದೆ ಬಟ್ ಅನುಭವ ಬೇಕಾದ್ರೆ ನಾವು ಅಲ್ಲಿಗೆ ಹೋಗಲೇಬೇಕು. ಅಲ್ಲಿ ಹೋದ್ಮೇಲೆ ಕುತೂಹಲ ನಿಮಗೆ ತಣಿಸುತ್ತೆ, ಅದರ ವಿಷಯದ ಬಗ್ಗೆ ಜ್ಞಾನ ಸಂಪಾದನೆ ಮಾಡ್ತೀರಾ, ಸಂತೋಷ ಆಗುತ್ತೆ ಆನೆಗಳ ಆಟ ಆಡೋದನ್ನು ನೀವು ನೋಡಿ. ಹಾಗೆ ಲೈಫ್ ಸಫಾರಿ ಅದಕ್ಕೂ ಸಹಿತ ನೀವು ಹೋದಾಗ ನಿಮಗೆ ಖುಷಿಯಾಗುತ್ತೆ. ವಸ್ತು ಸಂಗ್ರಹಗಳು ಬಹಳ ಅದಾವೆ, ಮೈಸೂರಲ್ಲಿದ್ದಾವೆ, ಬೆಂಗಳೂರಲ್ಲಿದ್ದಾವೆ, ಐತಿಹಾಸಿಕವಾಗಿರ್ತಕ್ಕಂಥದ್ದಾವೆ, ವೈಜ್ಞಾನಿಕವಾಗಿರ್ತಕ್ಕಂಥದ್ದಾವೆ, ಕ್ರೀಡಾತ್ಮಕವಾಗಿರ್ತಕ್ಕಂತಹ ವಸ್ತು ಸಂಗ್ರಹಾಲಯಗಳು. ವಸ್ತು ಸಂಗ್ರಹ ಅಂದರೆ ಒಂದು ವಸ್ತುಗಳಲ್ಲ ಸಂಗ್ರಹಿಸಿ ಪ್ರದರ್ಶನಕ್ಕಾಗಿ ಕೊಟ್ಟಿರ್ತಕ್ಕಂಥ ಸ್ಥಳ. ನಾವು ಮುಂದೆ ಈ ಪಾಠದಲ್ಲಿ ಅಧ್ಯಯನವನ್ನು ಮಾಡ್ತೇವೆ. ಹೀಗೆ ಭೇಟಿ ನೀಡುವ ಮೂಲಕ ಮಕ್ಕಳು ಹೊಸ ಅನುಭವವನ್ನು, ನೀವುಗಳೆಲ್ಲ ನಿಮ್ಗೆ ಗೊತ್ತದೇ ಇರ್ತಕ್ಕಂಥ ಗೊತ್ತಿರತಕ್ಕಂಥ ಸ್ಥಳಕ್ಕೆ ಹೋಗಿ ನಮಗೆ ಕುಂದುವುದಾಗಲ್ಲ, ಆದರೆ ಅಪರಿಚಿತವಾಗಿರ್ತಕ್ಕಂಥದ್ದು ಗೊತ್ತಿರದೇ ಸ್ಥಳಗಳಿಗೆ ನೀವು ಭೇಟಿ ನೀಡುವುದರ ಮೂಲಕ ಮಕ್ಕಳು ಇಲ್ಲಿ ಹೊಸ ಅನುಭವಗಳನ್ನು ಇಲ್ಲಿ ಪಡ್ಕೊಳ್ಬೋದು. ಅಂತಹ ಅನುಭವವನ್ನು ತಿಳಿಸ್ತಕ್ಕಂತಹ ಪಾಠವೇ, ನಮಗೆ ಹೊಸ ಅನುಭವವನ್ನು ನೀಡ್ತಕ್ಕಂತಹ ಪಾಠವೇ ಮೃಗಾಲಯದಲ್ಲಿ ಒಂದು ದಿನ. ಅಂದರೆ ನೀವಾಗಲೇ ಪರಸಂಚಾರ ಆಗಿರ್ಬೋದು, ಪ್ರವಾಸ ಇರ್ಬೋದು, ಅಥವಾ ಟೂರ್ ಅಂತ ಇರ್ತಾ ಹೋಗಿರ್ಬೋದು, ಅಂತಹ ಒಂದು ಸ್ಥಳದ ಬಗ್ಗೆ ನೀವೇ ನಿಮಗೆ ಅಲ್ಲಿ ಉಂಟಾದಂತಹ ಕುತೂಹಲ ಏನು, ಏನು ಇಷ್ಟ ಇತ್ತು, ಯಾವ ಧ್ಯಾನವನ್ನು ಸಂಪಾದನೆ ಮಾಡಿಕೊಂಡ್ವಿ. ಉದಾಹರಣೆಗೆ ನಾವು ಹೋದ ವರ್ಷ ಏನು ಮಾಡಿದ್ವಿ ಅಂದರೆ ರಾಕ್ ಗಾರ್ಡನ್ಗೆ ಕರ್ಕೊಂಡಿದ್ದೀವಲ್ವ, ಗೊಡ್ಗೊಡಿ ರಾಕ್ ಗಾರ್ಡನ್ಗೆ ನೀವೆಲ್ಲರೂ ಭಾಗವಹಿಸಿದ್ದ ಬಂದಿದ್ರ. ಹಾಗಾದರೆ ಬಂದಿದ್ದರೆ ನಿಮಗೆ ಅಲ್ಲಿ ಏನು ಇಷ್ಟ ಆಯಿತು, ಯಾವ ಒಂದು ಧ್ಯಾನವನ್ನು ಸಂಪಾದನೆ ಮಾಡಿದ್ರಿ, ಹೇಗೆ ನೀವು ಸಂತೋಷ ಪಟ್ಟರೆ ಅನ್ನೋದನ್ನು ಒಂದು 4 ಸಾಲುಗಳಲ್ಲಿ ನನಗೆ ಬರೆದು ಕಳುಹಿಸಿ ಅಂತ ಮಕ್ಕಳೇ. ಅದರಲ್ಲೇ ಈಗ ಪಾಠಕ್ಕೆ ಹೋಗೋಣ. ಪಾಠ ಮೃಗಾಲಯದಲ್ಲಿ ಒಂದು ದಿನ. ಒಂದು ಪ್ರಶ್ನೆ ಉಂಟಾಗುವ ಮಕ್ಕಳಿಂದ ಆರಂಭದಲ್ಲೇ, ಅದರಲ್ಲಿ ಮೃಗಾಲಯ ಅಂದರೆ ಏನು, ಮೃಗಾಲಯ ಅಂದರೆ ಏನು, ಮೃಗ ಅಂದರೆ ಪ್ರಾಣಿ, ಮೃಗ ಅಂದರೆ ಪ್ರಾಣಿ, ಆಲಯ ಅಂದರೆ ನಿವಾಸ ಸ್ಥಳ ಅಥವಾ ಸ್ಥಳ, ಮೃಗ ಮತ್ತು ಆಲಯ ಎಂಬ ಎರಡು ಪದಗಳನ್ನು ಕೂಡಿಸಿದಾಗ ಮೃಗಾಲಯ ಆಗಿದೆ. ನೀವು ಕಳೆದ ಒಂದು ವ್ಯಾಕರಣ ತರಗತಿಯಲ್ಲಿ ಏನಂದರೆ ಅಧಿಕ ಚಿಹ್ನೆ ಮತ್ತು ಸಮಾರ್ಥಕ ಚಿಹ್ನೆ ಬಗ್ಗೆ ನೀವು ತಿಳ್ಕೊಂಡಿದ್ದೀರ. ಅವಾಗ ಏನಂದರೆ ಮೃಗ ಕೂಡಿಸು ಆಲಯ, ಮೃಗ ಒಂದು ಪದ, ಆಲಯ ಒಂದು ಪದ, ಎರಡು ಪದವನ್ನು ಕೂಡಿಸಿದಾಗ ಆ ಮೃಗಾಲಯ ಆಗಿದೆ. ಮೃಗ ಮತ್ತು ಆಲಯ ಎರಡೂ ಪದವನ್ನು ಸಮನಾಗಿ ಈ ಮೃಗಾಲಯ ಆಗಿದೆ, ಸಮ ಅಂತ ಇಲ್ಲಿ ನಮಗೆ ತಿಳಿಸುತ್ತೆ. ಅರ್ಥಾಯ್ತು ಮಕ್ಕಳೇ, ಮೃಗಾಲಯ ಅಂದರೆ ಮೃಗ ಅಂದರೆ ಪ್ರಾಣಿ, ಆಲಯ ಅಂದರೆ ನಿವಾಸ ಸ್ಥಳ. ಹಾಗಾದರೆ ಮೃಗಾಲಯ ಅಂದರೆ ಪ್ರಾಣಿಗಳ ವಾಸ ಸ್ಥಳ ಅಂತ ನಾವಿಲ್ಲಿ ಹೇಳ್ತೇವೆ. ಹಾಗಾದರೆ ಈಗ ಈ ಪಾಠಕ್ಕೆ ತೆರಳೋಣ. ಒಂದು ಮಕ್ಕಳಿಗೆಲ್ಲರಿಗೂ ಸಂತಸವೋ ಸಂತಸ, ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಮೃಗಾಲಯಕ್ಕೆ ಹೊರಟಿದ್ದರು. ಶಿಕ್ಷಕಿ, ಮಕ್ಕಳೇ ನಡೆಯುವಾಗ ಪಾದಚಾರಿಗಳ ರಸ್ತೆಯಲ್ಲಿಯೇ ನಡೆಯಿರಿ. ಮೊದಲು ಸೂಚನಾ ಫಲಕಗಳು ಹಾಗೂ
ಭಿತ್ತಿ ಪತ್ರಗಳ ಕಡೆಗೆ ಲಕ್ಷ ಹರಿಸಿ. ಅಂದು ಮಕ್ಕಳಿಗೆಲ್ಲರಿಗೂ ಸಂತಸವೋ ಸಂತಸ, ಅಂದರೆ ಮಕ್ಕಳೆಲ್ಲರೂ ಸಂತೋಷವನ್ನ ಪಡ್ತಾ ಇದ್ರು. ಯಾಕೆ ಸಂತೋಷ ಪಡ್ತಾ ಇದ್ರಪ್ಪ ಅಂದ್ರೆ, ಅಂದು ಶಿಕ್ಷಕರ ಜೊತೆಗೆ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂದ್ರೆ ಹೊರಸಂಚಾರಕ್ಕೆ ಹೋಗ್ತಾ ಇದ್ರು. ಹಾಗಾಗಿ ಅಂದ್ರೆ ನಾವೆಲ್ಲರೂ ಒಂದು ಸ್ಥಳಕ್ಕೆ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೇವೆ ಅಂತಂದ್ರೆ, ಅಥವಾ ಬೇರೆ ಯಾವುದೋ ಒಂದು ಊರಿಗೆ ನಾವು ಕರ್ಕೊಂಡು ಹೋಗ್ತೇವೆ ಅಂದ್ರೆ, ನಿಮ್ಮ ಪೋಷಕರಿರ್ಬೋದು, ನಿಮ್ಮ ತಂದೆ ತಾಯಿ ಗುರುಗಳು ಯಾವುದೇ ಒಂದು ಕ್ಷೇತ್ರಕ್ಕೆ ಅಥವಾ ಸ್ಥಳಕ್ಕೆ ಪ್ರವಾಸಕ್ಕೆ ಇರ್ಬೋದು, ಅಥವಾ ಯಾವುದೋ ರಿಲೇಟಿವ್ ಮನೆಗೆ ಹೋಗಿ ಕರ್ಕೊಂಡು ಹೋಗೋದು, ಒಂದು ಫ್ರೆಂಡ್ಸ್ ಮನೆಗೆ ಹೋಗೋದು ಅಂದರೆ ನಿಮಗೆ ಹೇಗೆ ಸಂತಸ ಅಂದರೆ ಸಂತೋಷ, ಸಂತಸ ಅಂದರೆ ಸಂತೋಷ, ಖುಷಿ ಅಂತ ಹೇಗೆ ನಿಮಗೆ ಖುಷಿ ಆಗುತ್ತೋ ಸಂತೋಷ ಆಗುತ್ತೋ ಹಾಗೆ ಈ ಶಾಲೆಯ ಮಕ್ಕಳಿಗೂ ಸಹಿತ ಬಹಳ ಸಂತೋಷ ಆಗಿತ್ತು. ಏಕೆಂದರೆ ಅಂದು ಶಿಕ್ಷಕಿಯರು ಏನು ಮಾಡ್ತಾ ಇದ್ರು, ಶಾಲಾ ಶಿಕ್ಷಕರು ಅವರನ್ನ ಮೃಗಾಲಯಕ್ಕೆ ಒಂದು ಮೃಗಾಲಯವನ್ನು ನೋಡ್ಕೊಂಡು ಬರೋಕ್ಕೆ ಹೊರಟಿದ್ರು. ಹಾಗಾಗಿ ಇವರು ಸಿದ್ಧತೆ ಆಗಿದ್ದಾರೆ. ಇಲ್ಲಿ ಶಿಕ್ಷಕಿ ಮೊದಲಿಗೆ ವಿದ್ಯಾರ್ಥಿಗಳಿಗೆ ಒಂದು ಸೂಚನೆಯನ್ನು ಕೊಡ್ತಾರೆ. ಏನಪ್ಪ ಅಂದರೆ, ಮಕ್ಕಳೇ ನಡೆಯುವಾಗ ನಾವು ರಸ್ತೆಯ ಪಾದಚಾರಿಯ ರಸ್ತೆಯಲ್ಲಿ ನಡೆಯಬೇಕು. ಒಂದು ರಸ್ತೆ ಇದೆ ಅಂತಂದ್ರೆ ಅದರ ಎರಡು ಬದಿಗಳಲ್ಲಿ ಪಾದಚಾರಿಯ ರಸ್ತೆ ಇರುತ್ತೆ. ನಾವು ಯಾವ ಕಡೆಗೆ ನಾವು ಹೋಗ್ತೇವೋ ಅದರ ಎಡಭಾಗದಕ್ಕೆ ನಾವು ಹೋಗಬೇಕು. ಅಲ್ಲಿ ಫುಟ್ಪಾತ್ ಅಂತ ನಾವು ಕರಿತೇವೆ. ಆ ಫುಟ್ಪಾತ್ ಅಥವಾ ಪಾದಚಾರಿಗಳು ಅಂದರೆ ನಮ್ಮ ವೆಹಿಕಲ್ ಬಿಟ್ಟು, ವಾಹನಗಳ ಬಿಟ್ಟು ಕೇವಲ ಮನುಷ್ಯರು ನಡೆದಾಡೋಕ್ಕೆ ಇರ್ತಕ್ಕಂತಹ ಒಂದು ದಾರಿ, ಅಲ್ಲಿ ಮಾತ್ರ ನಾವು ಸಂಚರಿಸಬೇಕು. ಮಧ್ಯ ದಾರಿ ನಾವು ಸಂಚಾರ ಮಾಡಬಾರ್ದು. ಏಕಂದರೆ ದಾರಿ ಮಧ್ಯೆ ಹೋಗ್ಬೋದು, ವಾಹನಗಳು ಬಂದು ನಮಗೆ ಅಪಘಾತ ಆಗ್ಬೋದು, ನಮಗೆ ತೊಂದರೆ ಆಗ್ಬೋದು. ಹಾಗಾಗಿ ನಾವು ಪಾದಚಾರಿಗಳ ರಸ್ತೆಯಲ್ಲೇ ನಡೀಬೇಕು. ಕಡೆ ಗಮನಿಸಿ, ನೀವು ಹೋಗುವ ಕಡೆ ಯಾವ ಕಡೆ ಹೋಗ್ತಾ ಇದ್ರೋ ಅದರ ಎಡಭಾಗದಲ್ಲಿ ಇರ್ತಕ್ಕಂತಹ ಪಾದಚಾರಿಯ ರಸ್ತೆಯಲ್ಲಿಯೇ ನಡೆಯಿರಿ. ರಸ್ತೆ ಮಧ್ಯದಲ್ಲಿ ಅದು ವಾಹನಗಳು ಓಡಾಡುವ ಸಂದರ್ಭದಲ್ಲಿ ನೀವು ಓಡಾಡಬೇಡಿ. ಹಾಗೆ ನಾವು ಹೋಗುವಾಗ ಸುಮ್ಮನೆ ಹೋಗಬಾರದು. ಅಲ್ಲಿ ಹಲವಾರು ಅಂಶಗಳು ನಮ್ಗೆ ಕಾಣ್ತಾಯಿರ್ತವೆ ನಮ್ಮ ಸಂಚಾರಕ್ಕೆ. ನೀವು ವಾಹನದಲ್ಲಿ ಹೋಗ್ಬೋದು ಅಥವಾ ನಡ್ಕೊಂತೂ ಹೋಗ್ಬೋದು. ಅವು ಹೋಗುವಾಗ ನಿಮಗೆ ಹಲವಾರು ಸೂಚನೆಗಳಲ್ಲಿರ್ತವೆ. ಆ ಸೂಚನೆಗಳನ್ನು ಮತ್ತು ಭಿತ್ತಿ ಪತ್ರಗಳನ್ನು ನೋಡಿಕೊಂಡು ನಾವಲ್ಲಿ ಸಂಚಾರವನ್ನು ಮಾಡಬೇಕಾಗತ್ತೆ ಅಥವಾ ಲಕ್ಷ್ಯ ಮುಗಿಸ್ಬೇಕಾಗುತ್ತೆ. ಲಕ್ಷ್ಯ ಅಂದರೆ ಗಮನ. ಅಂದರೆ ಮೃಗಾಲಯ ಅಂದರೆ ಏನು? ಅದಕ್ಕೆ ಉತ್ತರ ಸಿಗ್ತಾ ಮಕ್ಕಳು ನಮಗೆ, ಮೃಗಾಲಯ ಅಂದ್ರೇನಪ್ಪ ಅಂದರೆ ಪ್ರಾಣಿ ಪಕ್ಷಿ ಜಲಚರಗಳಂತಹ ಪ್ರಾಣಿಗಳನ್ನು ಪ್ರದರ್ಶನಕ್ಕಾಗಿ ನೋಡೋಕ್ಕಂತಲೇ ಅವನ್ನ ಇಟ್ಟಿರ್ತಾರೆ. ಉದಾಹರಣೆಗೆ ಕೆಲವು ಪ್ರಾಣಿಗಳನ್ನು ನಾವು ಸಾಮಾನ್ಯ ಮನೆ ಮುಂದೆ ನೋಡ್ತೀವಿ, ಬೆಕ್ಕು ನಾಯಿ ಈ ಥರದ ಪ್ರಾಣಿಗಳನ್ನು, ಅಥವಾ ಕೆಲವು ಆನೆ ಅಂತಹ ಪ್ರಾಣಿಗಳು, ಜಿಂಕೆ ಚಿರತೆ ಇವುಗಳನ್ನು ನೋಡ್ತೇವೆ. ಆದರೆ ಕೆಲವು ಮೃಗಗಳು ಅಂತ ಹೇಳ್ತೇವೆ, ಈ ಹುಲಿ ಸಿಂಹ ಚಿರತೆ ಈ ಥರದ ಪ್ರಾಣಿಗಳನ್ನು ನಾವು ಕಣ್ಣ ಮುಂದೆ ನಿಂತ್ಕೊಂಡು ನೋಡೋಕ್ಕೆ ಆಗಲ್ಲ. ಯಾಕಂದರೆ ಅವು ಕ್ರೂರ ಪ್ರಾಣಿಗಳು, ನಮ್ಮನ್ನ ಮೇಲೆ ದಾಳಿ ಮಾಡ್ತಕ್ಕಂತಹ ಪ್ರಾಣಿಗಳು. ಸೊ ಹಾಗಾಗಿ ಅಂಥ ಪ್ರಾಣಿಗಳನ್ನು ನೋಡೋಕ್ಕೆ ಆಗಲ್ಲ. ಅಂತಹ ಪ್ರಾಣಿಗಳನ್ನು ಕಣ್ಣಾರೆ ನೋಡಿ ಅವುಗಳನ್ನು ಬಗ್ಗೆ ತಿಳ್ಕೊಳ್ಳೋ ಉದ್ದೇಶದಿಂದ ಏನು ಮಾಡ್ತಾರೆ ಅಂದರೆ, ನೋಡೋದಕ್ಕೋಸ್ಕರ ಕೆಲವು ಉದ್ದೇಶ ನಿರ್ಕೊಂಡು ಮಾಡ್ತಾರೆ ಅಂದರೆ, ಇಂತಹ ಪ್ರಾಣಿ ಸಂಗ್ರಹಾಲಯಗಳನ್ನ, ಮೃಗಾಲಯಗಳನ್ನ ನಮ್ಮ ಕರ್ನಾಟಕ ಇರ್ಬೋದು ಭಾರತದಾದ್ಯಂತ ಬಹಳ ಆಗ್ತದೆ. ನೀವೆಲ್ಲ ಹುಡುಗಿ ಹೋದರೆ ಪಕ್ಷಿಧಾಮ ಇದೆ, ಅಲ್ಲಿ ಪಕ್ಷಿಗಳನ್ನೇನು ಕೂಡಿಟ್ಟಿಲ್ಲ. ಆದರೆ ಕಾಲಕ್ಕೆ ತಕ್ಕ ಹಾಗೆ ಬೇರೆ ಬೇರೆ ದೇಶಗಳಿಂದ ಅಲ್ಲಿಗೆ ಪ್ರಾಣಿಗಳು ಪಕ್ಷಿಗಳು ಅಲ್ಲಿ ಬರ್ತವೆ. ಮತ್ತು ಮಂಡಗದ್ದೆ ಅಂತ ಇದೆ, ಮತ್ತು ರಂಗನತಿಟ್ಟು ಅಂತ ಇದೆ, ಇನ್ನು ಮೈಸೂರಲ್ಲಿ ಜೂ ಇದೆ. ಹೀಗೆ ಬೇರೆ ಬೇರೆ ಕಡೆ ಜೂಗಳಿದ್ದಾವೆ. ಅಮೂಲ ಜೂ ಅಂದರೆ ಇಂಗ್ಲೀಷಲ್ಲಿ ಜೂ ಅಂತ ಕರೀತಾರೆ, ಕನ್ನಡದಲ್ಲಿ ಮೃಗಾಲಯ ಅಂತ ಕರೀತಾರೆ. ಸರಿ, ಮುಂದೆ ಹೋಗೋಣ. ಲತಾ ಗುರುಗಳೇ, ಸೂಚನಾ ಫಲಕಗಳೆಂದರೆ ಏನು? ಇಲ್ಲಿ ಹೇಳಿದರು ಶಿಕ್ಷಕಿ, ವಿದ್ಯಾರ್ಥಿಗಳೇ ನಾವು ಇಂದು ಹೊರಸಂಚಾರಕ್ಕೆ ಮೃಗಾಲಯಕ್ಕೆ ಭೇಟಿ ಕೊಡ್ತಿದ್ದೇವೆ. ನೀವು ಹೋಗುವಾಗ ರಸ್ತೆಯ ಎರಡೂ ಕಡೆ ನೋಡ್ಕೊಳ್ತಾ ಸೂಚನೆಗಳ ಸೂಚನಾ
ಫಲಕಗಳೆಂದರೇನು ಎಂಬುದು ಪ್ರಶ್ನೆ ಇಲ್ಲಿ ಬಂತು. ಅಂದರೆ ಸೂಕ್ಷ್ಮ ಫಲಕಗಳೆಂದರೇನು ಅಂತ ಇಲ್ಲಿ ಲತಾ ಎನ್ನುವ ವಿದ್ಯಾರ್ಥಿನಿ ಇಲ್ಲಿ ಶಿಕ್ಷಕರನ್ನ ಕೇಳ್ತಾರೆ. ಅದಕ್ಕೆ ಶಿಕ್ಷಕಿ, ಮಕ್ಕಳೇ ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಅಂದ್ರೆ ಸೂಚನಾ ಫಲಕಗಳು ಅಂದ್ರೆ ಯಾವುದೇ ಸೂಚನೆಗಳನ್ನು ಒಳಗೊಂಡ ಫಲಕಗಳೇ ಸೂಚನಾ ಫಲಕಗಳು. ಯಾವುದೇ ಒಂದು ಸೂಚನೆಯನ್ನು, ಉದಾಹರಣೆಗೆ ಹೋಗ್ತಾ ಇರ್ತೀರ ಬಲಕ್ಕೆ ತಿರುಗಿ, ನಮಗೆ ಆ ಮೃಗಾಲಕ್ಕೆ ಹೋಗ್ಬೇಕಾದ್ರೆ ದಾರಿ ಗೊತ್ತಿರೋದು, ನಮಗೆ ಹೊಸ ಸ್ಥಳ ಅದು. ಹಾಗಾದ್ರೆ ಯಾವ ಕಡೆ ಹೋಗ್ಬೇಕು? ನಮಗೆ ಪರಿಚಯ ಇರ್ತಕ್ಕಂಥದ್ದು ನಮ್ಮ ಮನೆಯಲ್ಲಿ ಹೋಗ್ಬೇಕಂದ್ರೆ ನಮಗೆ ದಾರಿ ಗೊತ್ತಿರುತ್ತೆ, ಹೋಗ್ಬಿಡ್ತೇವೆ. ಆದರೆ ಅಪರಿಚಯವಾಗಿರ್ತಕ್ಕಂತಹ ನಮಗೆ ಗೊತ್ತಿರದೇ ಇರ್ತಕ್ಕಂಥ ಸ್ಥಳಕ್ಕೆ ಹೋದಾಗ ಅಲ್ಲಿ ಸೂಚನೆ ಹಾಕಿರ್ತಾರೆ. ಅಂತಹ ಸೂಚನೆಗಳನ್ನು ಒಳಗೊಂಡಿರ್ತಕ್ಕಂಥ ಫಲಕಗಳಿಗೆ ನಾವು ಸೂಚನಾ ಫಲಕಗಳು ಅಂತ ಕರೀತಾರೆ. ಮುಂದೆ ಆದರ್ಶ ಗುರುಗಳೇ, ಇದು ಶಾಲಾ ವಲಯ ನಿಧಾನವಾಗಿ ಚಲಿಸಿ ಎಂದು ಇಲ್ಲಿ ಬರೆದಿದೆ. ಏಕೆ ಇಲ್ಲಿ ಆದರ್ಶನ ವಿದ್ಯಾರ್ಥಿ ಕೇಳ್ತಾನೆ, ಗುರುಗಳೇ ಇದು ಶಾಲಾ ವಲಯ ನಿಧಾನವಾಗಿ ಚಲಿಸಿ. ಈ ವಾಕ್ಯದ ಮೇಲೆ ಇಲ್ಲಿ ಉದ್ಗ್ರಹ ಚಿಹ್ನೆಯನ್ನು ಬಳಸಿದ್ದಾರೆ. ಯಾಕೆ ಹೇಳುವಂದರೆ ಇಲ್ಲಿ ಈ ಚಿಹ್ನೆಯನ್ನು ಯಾಕೆ ಬಳಸಿದ್ದಾರೆ ಅಂದರೆ ಆದರ್ಶ ಹೇಳ್ತಕ್ಕಂತಹ ಮಾತುಗಳು ಅವನ ಹೇಳಿಕೆಯಲ್ಲಿ ಗುರುತಿಸಲು ಈ ಒಂದು ಚಿಹ್ನೆಯನ್ನು ಇಲ್ಲಿ ಬಳಕೆ ಮಾಡಿದ್ದಾರೆ. ಅಂದರೆ ಯಾಕೆ ಆದರ್ಶನ ಪ್ರಶ್ನೆಗೆ ಉತ್ತರ ಏನು ಅನ್ನುವುದನ್ನು ಮುಂದಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ಇಂದಿನ ಇಷ್ಟು ಪಾಠವನ್ನು ನೀವು ಮನೆಯಲ್ಲಿ ಓದಿ ಅರ್ಥವನ್ನು ಮಾಡಿಕೊಳ್ಳಿ. ಹಾಗೆ ಇಲ್ಲಿ ಕೊಡ್ತಕ್ಕಂತಹ ಪ್ರಶ್ನೆಗಳಿಗೆ ನೀವು ಉತ್ತರಿಸಿ. ಒಂದು, ಮೃಗಾಲಯ ಎಂದರೆ ಎರಡು ಸೂಚನಾ ಫಲಕಗಳು ಎಂದರೆ ಮೂರು ನೀವು ಕೈಗೊಂಡ ಹೊರಸಂಚಾರ ಅಥವಾ ಪ್ರವಾಸದ ಅನುಭವಗಳ ನಾಲ್ಕು ಸಾಲು ಸಾಲಿನಲ್ಲಿ ಬರೆಯಿರಿ. ಇಷ್ಟು ಹೋಮ್ವರ್ಕ್, ಇದನ್ನು ನೀವು ಮಾಡಿ ಕಳುಹಿಸಿ. ಇಲ್ಲಿ ಏನಾದರೂ ನಿಮಗೆ ಅರ್ಥ ಆಗಿಲ್ಲಪ್ಪ ಅಂದರೆ ಮುಂದಿನ ತರಗತಿ ನಾನು ಪ್ರಾರಂಭ ಮಾಡಬಹುದಾದ್ರೆ ಒಳಗಡೆ ನೀವು ನನಗೆ ಸಂದೇಶಗಳನ್ನು ಕಳಿಸಿರುವ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಅಥವಾ ಏನು ಅರ್ಥ ಆಗಿಲ್ವೋ ಅದನ್ನು ನನ್ನ ಕೊಡುಗೆ ಹಂಚಿಕೊಳ್ಳಿ. ಧನ್ಯವಾದಗಳು.